ಸ್ಥಾಪಿಸಲು ಸಾವಿರಾರು ಕನ್ನಡಿಗರು ಬಲಿದಾನವನ್ನು ನೀಡಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ಆಲೂರು ವೆಂಕಟರಾಯರು ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಲು ಸೂರು ರಾಜ್ಯವನ್ನು ಕರ್ನಾಟಕ ಎಂದು ಮರುನಾಮಕರಣ ಮಾಡಲಾಯಿತು ಅಚ್ಚ ಹಸುರಿನ ಸುಂದರ ಬೆಟ್ಟಗಳ ಪವಿತ್ರ ನದಿಗಳ ಸ್ವಚ್ಛಂದ ಮನೋಭಾವಗಳ ನಾಡು ಸಂಭ್ರಮಾಚರಣೆಯ ಹಾರ್ದಿಕ ಶುಭಾಶಯಗಳು ಈ ಸುವರ್ಣ ಮಹೋತ್ಸವದಂದು ನಿಮ್ಮೆಲ್ಲರನ್ನು ಸ್ವಾಗತಿಸುವ ಸದಾವಕಾಶ ದೊರೆತಿರುವುದು ನನ್ನ ಸೌಭಾಗ್ಯವೆನಿಸುತ್ತದೆ ಈ ಸಂಭ್ರಮಾಚರಣೆಗೆ ಮೆರುಗು ನೀಡಲು ಮುಖ್ಯ ಅತಿಥಿಗಳಾಗಿ ಆಸೀನರಾದ ನಮ್ಮ ಶಾಲೆಯ ಗೌರವಾನ್ವಿತ ಪ್ರಾಂಶುಪಾಲರಾದ ಫಾದರ್ ಆಂಜೂರ್ ಅವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತೇನೆ ಮಾನ್ಯ ಖಜಾಂಚಿಗಳಾದ ಫಾದರ್ ಆಂಟೋನಿ ಅವರಿಗೆ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ ಇರುವ ಪ್ರಾಂಶುಪಾಲರು ಹಾಗೆ ಫಾದರ್ ಆಂಟೋನಿ ಸರ್ ಆಂಟೋನಿ ಅವರು ಹಾಗೆ ಕೃಷ್ಣಾ ಸಿಸ್ಟರ್ ಅವರು ಗುರುಜನರು ಸಹ ಭುವನೇಶ್ವರಿಯ ಪಾದ ಪದ್ಮಗಳಿಗೆ ಪುಷ್ಪಾರ್ಚನೆಯನ್ನು ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಸೂರ್ಯನ ರಶ್ಮಿಗೆ ಮೈಯೊಡ್ಡದಂತಹ ಒಂದು ವಸ್ತು ಕೂಡ ಈ ಪ್ರಪಂಚದಲ್ಲಿ ಇರುವುದಿಲ್ಲ ಆದರೂ ಸೂರ್ಯನ ರಶ್ಮಿಯನ್ನು ಪಡೆಯದೆ ವಸ್ತು ಬಿದ್ದರೂ ಕೂಡ ಕಲಾವಿದನ ಹೊಳಗಣ್ಣಿಗೆ ನಿಲುಕದಂತಹ ವಸ್ತು ಇಲ್ಲವೇ ಇಲ್ಲ ಕಲಾಕ್ಷೇತ್ರಕ್ಕೆ ಎಲ್ಲಾ ಕಲಾವಿದರ ಕೊಡುಗೆ ಅಪಾರ ಹಾಗೂ ಚಿರಸ್ಮರಣೀಯ ಇದೇ ನಿಟ್ಟಿನಲ್ಲಿ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತನಾಡಲು ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಫಾದರ್ ಹಂಜಾರ್ ಅವರನ್ನು ವಿನಂತಿಸಿಕೊಳ್ಳುತ್ತೇನೆ ಎಲ್ಲರಿಗೂ ಬೆಳಗಿನ ಶುಭೋದಯಗಳು ಮೊದಲನೆಯದಾಗಿ ಎಲ್ಲರಿಗೂ
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಈ ಸುದಿನದಂದು ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು ಈ ವಿಶೇಷ ದಿನದಂದು ಒಂದೆರಡು ಮಾತನಾಡಲು ನಾನು ಇಷ್ಟಪಡುತ್ತೇನೆ ನಮ್ಮ ಕನ್ನಡ ನಾಡನ್ನು ಶ್ರೀಗಂಧದ ಬೀಡು ಕರುನಾಡು ತಾಯಿ ಭುವನೇಶ್ವರಿಯ ನಾಡು ಎಂದು ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತದೆ ರಾಷ್ಟ್ರಕವಿ ಕುವೆಂಪು ಹೀಗೆ ನುಡಿಯುತ್ತಾರೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಕನ್ನಡಿಗರ ಹಬ್ಬ ಕರುನಾಡ ಹಬ್ಬ ನವೆಂಬರ್ 1 ರಂದು ಆಚರಿಸಲು ನಾವೆಲ್ಲರೂ ಇಲ್ಲಿ ನೆರೆದಿದ್ದೇವೆ ಈ ಸಮಯದಲ್ಲಿ ಕರ್ನಾಟಕ ರಚನೆಯ ದಿನ ಕರ್ನಾಟಕ ದಿನ ಎಂದು ಕರೆಯುವಲ್ಲಿ ಹೆಮ್ಮೆ ಪಟ್ಟೋಣ ಈ ಒಂದು ಹಬ್ಬ ಆಚರಿಸುವ ಉದ್ದೇಶವೇನೆಂದರೆ 1956 ರಲ್ಲಿ ನೈರುತ್ಯ ಭಾರತದ ಎಲ್ಲಾ ಕನ್ನಡ ಭಾಷೆ ಮಾತನಾಡುವ ಪ್ರದೇಶಗಳನ್ನು ಕರ್ನಾಟಕ ರಾಜ್ಯವನ್ನಾಗಿ ರೂಪಿಸಲು ವಿಲೀನಗೊಳಿಸಿದ ದಿನ ಈ ದಿನವನ್ನು ಎಲ್ಲೆಡೆಯಲ್ಲೂ ಬಹಳ ಸಂತೋಷದಿಂದ ಹಾಗೂ ಉತ್ಸಾಹದಿಂದ ಆಚರಿಸಲಾಗುತ್ತಿದೆ ಮೊದಲು ಮೈಸೂರು ರಾಜ್ಯ ರಚನೆಯಾಗಿ ತದನಂತರ ಆಗಿನ ಮುಖ್ಯಮಂತ್ರಿ ಡಿ ದೇವರಾಜ ಅರಸರ ಸಮಯದಲ್ಲಿ 1973 ರಲ್ಲಿ ಮೈಸೂರನ್ನು ಕರ್ನಾಟಕ ದಿನವೆಂದು ಬದಲಾಯಿಸಲಾಯಿತು ಈ ಸುದಿನದಲ್ಲಿ ಈ ಆಚರಣೆಯಿಂದ ನಮ್ಮ ನಾಡೆ ನಡೆಯುವ ಭಾಷೆ ಇತರರಿಗೆ ಒಂದು ಉರಿಯುವ ದೀಪವಾಗಿ ಕತ್ತಲೆಯನ್ನು ಹೋಗಲಾಡಿಸಿ ಪ್ರೀತಿ ಶಾಂತಿ ನೆಮ್ಮದಿಯನ್ನು ಕೊಡುವ ದಿನವಾಗಲೆಂದು ಪ್ರಾರ್ಥಿಸೋಣ ನಾವು ಕೇವಲ ನವೆಂಬರ್ ಕನ್ನಡಿಗರಾಗಿರದೆ ಕನ್ನಡ ನಾಡಿನ ಪ್ರಜೆಯಾಗಿ ಕನ್ನಡವನ್ನು ಉಳಿಸಲು ಸದಾ ಹೋರಾಡೋಣ ಎಲ್ಲೇ ಹೋದರೂ ಏನೇ ಆದರೂ ನಮ್ಮ ಭಾಷೆ ನಮ್ಮ ನಾಡನ್ನು ಮರೆಯದ ಇದಕ್ಕಾಗಿ ದುಡಿದ ಪ್ರತಿಯೊಬ್ಬರನ್ನು ಸ್ಮರಿಸೋಣ ಎಂದು ನುಡಿಯುತ್ತಾ ಈ ಭಾಷಣವನ್ನು ಮುಗಿಸುತ್ತೇನೆ ಈ ಭಾಷಣವನ್ನು ಇಷ್ಟ ಸಮಯದವರೆಗೆ ತಾಳ್ಮೆಯಿಂದ ಆಲಿಸಿದ ಎಲ್ಲರಿಗೂ ವಂದನೆಗಳು ಜೈ ಭಾರತ ಜೈ ಕರ್ನಾಟಕ ಪ್ರಯತ್ನಪಟ್ಟು ಕನ್ನಡವನ್ನ ಮಾತನಾಡಿದಂತ ಹಾಗೆ ಕರ್ನಾಟಕ ರಾಜ್ಯದವರಲ್ಲದಿದ್ದರೂ ಸಹ ಕರ್ನಾಟಕದ ಬಗ್ಗೆ ತುಂಬಾ ಹೆಮ್ಮೆಯಿಂದ ಮಾತನಾಡಿದಂತ ನಮ್ಮ ಫಾದರ್ ಅಂಜೋದವರಿಗೆ ಹೃದಯದ ಧನ್ಯವಾದ ಹಿರಿಮೆಯನ್ನು ಹೆತ್ತಿ ಹಿಡಿದಿರುವ ಕನ್ನಡದ ಕೆಲವು ಗೀತೆಗಳನ್ನು ಹಾಡಿ ನುಡಿ ನಮನವನ್ನು ಸಲ್ಲಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಜಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಬದುಕು ಬಲುವಿನ ನಿದಿಯು ಸದಭಿಮಾನದ ಗೂಡು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಬದುಕು ಬಲುವಿನ ನಿದಿಯು ಸದಭಿಮಾನದ ಗೂಡು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಸದಭಿಮಾನದ ಗೂಡು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಕನ್ನಡ ಗೋವಿನ ಓ ಮುದ್ದಿನ ಕರು ಕನ್ನಡ ತಿತೋ ಒತ್ತಿತೋ ಕನ್ನಡದ ದೀಪ ಮುಗೀತೋ ಮುಗೀತೋ ಶತಮಾನಗಳ ಶಾಪ ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ ಮುಗೀತೋ ಮುಗಿ
ಹೋಗಿತು ಶತಮಾನಗಳು ಶಾಪ ಹೊತ್ತಿತು ಹೊತ್ತಿತು ಕನ್ನಡದಂದೇ ಕರ್ನಾಟಕವಂದೇ ಹಿಂದೆ ಮುಂದೆ ಎಂದೇ ಕರ್ನಾಟಕವಂದೇ ಒಂದೇ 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 ಕರ್ನಾಟಕವಂದೇ ಹಿಂದೆ ಮುಂದೆ ಎಂದೇ ಕರ್ನಾಟಕ ನಾಟಕ ಉಸಿರಾಗಲಿ ಕನ್ನಡ ಹಸಿದೋಡೆಯ ಅರಳಿನಂತೆ ಉಸಿರೋಗದ ಕನ್ನಡ ಉಸಿರಾಗಲಿಗೊಳ್ಳುವ ಗುರಿತಾಗುವ ಕನ್ನಡ ಗುರಿತೋಗದ ಪರಿಣಾಮದಲ್ಲಿ ಅರಿದವರಿಗೆ ಹೊಗಳ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಹಸಿದೋಡೆಯ ಅರಳಿನಂತೆ ಉಸಿರೋಗದ ಕನ್ನಡ ಧ್ವನಿ ಸಾವಿರಾರು ವರ್ಷಗಳಿಂದ ಕನ್ನಡದ ಕಂಪು ಎಲ್ಲೆಡೆ ಹರಡುತ್ತಾ ಬಂದಿದೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಎಂಟು ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಇಂದು ನವೆಂಬರ್ ಒಂದು ಈ ವರ್ಷ ಐವತ್ತನೇ ಕನ್ನಡ ರಾಜ್ಯೋತ್ಸವ ಈ ಕನ್ನಡ ಹಬ್ಬವನ್ನು ನಾವೆಲ್ಲರೂ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸುತ್ತೇವೆ ಇಂದು ನಮ್ಮ ಅಸ್ಮಿತೆಯ ಹಬ್ಬ ಜಾತಿ ಮತ ಧರ್ಮಗಳ ಹಂಗಿಲ್ಲದ ಹಬ್ಬ ಈ ಸುಂದರ ಸಂಭ್ರಮದ ದಿನದಂದು ನಾವೆಲ್ಲರೂ ಕನ್ನಡ ಉಳಿವಿಗಾಗಿ ಪಣ ತೊಡಬೇಕಾಗಿದೆ ಈಗಿನ ಕರ್ನಾಟಕವು ಮೈಸೂರು ರಾಜ್ಯವಾಗಿದ್ದು ಮೈಸೂರು ರಾಜ್ಯವು 1956 ನವೆಂಬರ್ ಒಂದರಂದು ನಿರ್ಮಾಣವಾಯಿತು ಕನ್ನಡ ಮಾತನಾಡುವ ಪ್ರಾಂತ್ಯಗಳು ಸೇರಿ ಮೈಸೂರು ರಾಜ್ಯವು ಉದಯವಾಯಿತು ಕೆ ಶಿವರಾಮ ಕಾರಂತ ಕುವೆಂಪು ಮಾಸ್ತಿ ವೆಂಕಟೇಶ್ ಅಯ್ಯಂಗರ್ ಎಲ್ಲರಿಗೂ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ನಮಸ್ಕಾರ ಹೇಳುವುದು ನಮ್ಮ ಸಂಸ್ಕಾರವಾದರೆ ವಂದನೆಯನ್ನು ತಿಳಿಸುವುದು ನಮ್ಮ ಜವಾಬ್ದಾರಿ ಈ ಜವಾಬ್ದಾರಿಯನ್ನು ಹೊತ್ತು ಇಂದು ನಾನು ನಿಮ್ಮೆಲ್ಲರ ಮುಂದೆ ನಿಂತಿದ್ದೇನೆ ಇಂದು ನಮ್ಮೆಲ್ಲರಿಗೂ ತಿಳಿದಂತೆ ನಮ್ಮ ಶಾಲಾ ಆವರಣದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಪ್ರೀತಿ ಗೌರವ ಮತ್ತು ಅರ್ಪಿಸುತ್ತಿದ್ದೇನೆ ಧನ್ಯವಾದಗಳು ಪಾದ ಈ ಕಾರ್ಯಕ್ರಮಕ್ಕೆ ಅವಶ್ಯಕವಾದ ಪ್ರತಿಯೊಂದನ್ನು ಒದಗಿಸಿಕೊಟ್ಟ ನಮ್ಮ ಶಾಲೆಯ ಖಜಾಂಶರಾದ ರೆವರೆಂಡ್ ಫಾದರ್ ಆಂಟೋನಿ ರವರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ ಧನ್ಯವಾದಗಳು ಪಾದ ನನ್ನ ವೃತ್ತಿ ಮಿತ್ರರು ಪ್ರೀತಿ ಪಾತ್ರರು ಆದ ನಮ್ಮ ಶಾಲೆಯ ಶಿಕ್ಷಕ ವೃಂದಕ್ಕೂ ನನ್ನ ಮನಪೂರ್ವಕ ವಂದನೆಗಳು ಧನ್ಯವಾದಗಳು ಎಲ್ಲರಿಗೂ ಇಂದಿನ ಕಾರ್ಯಕ್ರಮದ ಯಶಸ್ಸಿನಲ್ಲಿ ಕಣ್ಣ ಎದರಿಗೆ ಸಹಾಯ ಮಾಡಿದ ಕೈಗಳ ಜೊತೆಯಲ್ಲಿ ತೆರೆ ಹಿಂದೆ ಕಾಣದ ಕೈಗಳ ಸಹಾಯ ಕೂಡ ಸೇರಿದೆ ಅದು ನಮ್ಮ ಶಾಲೆಯ ಸಹಾಯ ವೃಂದದವರು ನಮ್ಮ ಆಯ್ಕೆಯ ಕಲಿಕಾ ಮಾಧ್ಯಮವಾದ ಆಂಗ್ಲ ಭಾಷೆಗೆ ಪ್ರೀತಿ ಗೌರವ ತೋರಿಸುತ್ತಾ ನಮ್ಮ ಮಾತೃಭಾಷೆಗೆ ನಮ್ಮ ಮಾತೃವಿಗೆ ಕೊಡುವಷ್ಟು ಪ್ರೀತಿ ಗೌರವ ಸಲ್ಲಿಸುತ್ತಾ ಕನ್ನಡವನ್ನು ಕಲಿಸುತ್ತಾ ಕನ್ನಡವನ್ನು ಉಳಿಸುತ್ತಾ ಕರ್ನಾಟಕ ಜೈ ತಾಯಿ ಭುವನೇಶ್ವರಿ ಜೀವವು ನಿನ್ನ ವೇಷ ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಚಿರನುತ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಶಂಕರ ರಮನುಜ ವಿದ್ಯಾರಣ್ಯ ಬಸವೇಶಕ ಮಾತೆ ತೈಲಕ ಹೊಯ್ಸಳರಾಡಿದ ನಾಡೆ ಡಂಕಣ ಜಕಣರ ನೆಚ್ಚಿನ ಬೀರೆ ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿ ಜಯ ಹೇ ರಸ ಋಷಿಗಳ ಬೀಡೆ ಜೈ ಭಾರತ ಜನನಿಯ ತನುಜಾತೆ ಜಯ ಹೇ ಕ